ನಮಸ್ಕಾರ ಗೆಳತಿಯರೇ, ನನ್ನ ಹೆಸರು ರತ್ನಪ್ರಭಾ. ನಾನು ಇವತ್ತು ನಿಮಗೆ ಯಾವ ವಿಷಯದ ಬಗ್ಗೆ ಹೇಳ್ತೀನಿ ಅಂತಂದ್ರೆ, ಅರಿಶಿನ ಮನೆಯಲ್ಲೇ ಯಾವ್ತರ ಪೌಡರ್ ಮಾಡಿಟ್ಕೊಬೋದು, ಅರಿಶಿನ ಕೊಂಬದಿಂದ ಮನೆಯಲ್ಲೇ ಯಾವ್ತರ ಅರಿಶಿನವನ್ನು ಕುಟ್ಟಬೇಕು ಅನ್ನೋದನ್ನ ಈ ವಿಡಿಯೋದಾಗ ನಿಮಗೆ ತೋರಿಸ್ತೀನಿ. ಮತ್ತು ಅರಿಶಿನ ಮನೆಯಲ್ಲಿ ತಯಾರಿಸದಿಂದ ಮುಖಕ್ಕೆ ಹಚ್ಕೊಳ್ಳಕ್ನು ತುಂಬಾ ಉಪಯುಕ್ತ, ಅದರಲಿಂತ ಪಿಂಪಲ್ ರಿಮೂವರ್ ಆಗ್ತದ್ರಿ. ಇನ್ನೊಂದು ನೀರಿನಾಗ ಹಾಕೊಂಡು ಕುಡಿದ್ರ ಕಫ ಕೂಡ ಕರಗ್ತದ್ರಿ. ಇನ್ನೊಂದು ಮತ್ತ ಮಕ್ಕಳಿಗೂ ಕೂಡ ಜಾಸ್ತಿ ಕೆಮ್ಮ ಬಂದ್ರ ಹಾಲ್ನ ಹಾಕಿ ರಾತ್ರಿ ಮಲಗುವಾಗ ಬಿಸಿ ಹಾಲ್ನಾಗ ಅರಿಶಿಣ ಹಾಕಿ ಕುಡಿಸ್ತಾರ, ಅವ್ರಿಗೆ ಮಕ್ಕಳಿಗೂ ಕೂಡ ಕೆಮ್ಮ ಕೂಡ ಕಡಿಮೆ ಆಗ್ತದ. ಅದಕ್ಕೋಸ್ಕರ ನಾನು ಮನೆಯಲ್ಲಿ ಅರಿಶಿಣ ಯಾತರ ತಯಾರ ಮಾಡ್ತೀನಿ ಅನ್ನೋದು ನಿಮಗೂ ಕೂಡ ತೋರಿಸ್ತೀನಿ ಈ ವಿಡಿಯೋದಾಗ, ನೀವು ನೋಡಬಹುದು. ಮತ್ತು ಇನ್ನೊಂದು, ನಾ ಈ ತರ ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಕಟ್ ಒಂದೊಂದಾಗಿ ಬಿಡಿಸ್ಕೊಂಡ ಕೇಸಿಂದ ಒಂದು ಬಟ್ಟೆಯಲ್ಲಿ ನೀಟಾಗಿ ಅವೆಲ್ಲ ಒಂದೊಂದು ಕಡ್ಡಿಗಳನ್ನೆಲ್ಲ ತೆಗೆದ ಕೇಸಿಂದ ಸೊಪ್ಪು ಮಾತ್ರ ಇಟ್ಕೊಂಡಿನ್ರಿ. ಇದು ಪೂರ್ತಿಯಾಗಿ ಕ್ಲೀನ್ ಆಗ್ಯಾದ್ರಿ, ಇದ್ರದಾಗ ಏನೂ ಇಲ್ಲ. ಇದನ್ನ ಏನ್ ಮಾಡ್ತೀನಿ ಅಂತಂದ್ರ ಒಂದು ಬಟ್ಟೆ ತಗೋತೀನ್ರಿ. ಬಟ್ಟೆದಾಗ ಈ ತರ ರೋಲ್ ಮಾಡ್ಕೇಸಿಂದ ಫ್ರಿಜ್ಜಿನಲ್ಲಿ ಸ್ಟೋರ್ ಮಾಡಿಟ್ಟರ 4 ದಿವಸ ಆದ್ರೂ ಇದು ಏನು ಕೆಡೋಂಗಿಲ್ಲ. ಮತ್ತು ಅರಿಶಿನ ಕಲರ್ ಕೂಡ ಬರ್ತದಲ್ರಿ, ಇದು ಈ ಬಟ್ಟೆದಾಗ ಹಾಕಿ ಮಡಿಚಿಟ್ರ ಫ್ರಿಜ್ಜಿನ ಸ್ಟೋರ್ ಮಾಡಿಟ್ರ ಏನು ಆಗೋದಿಲ್ಲ. 4 ದಿನ ಆಗಿ ನೋಡ್ರಿ, ಪೂರ್ತಿ ಫ್ರೆಶ್ ಅಪ್ಲೇನೆ ಅನ್ನಿಸ್ತದ್ರಿ ಇದು. ನಾನು ಇದನ್ನ ಫ್ರಿಜ್ಜಿನಾಗ ಸ್ಟೋರ್ ಮಾಡಿಡ್ತೀನಿ. ನೀವು ಹೋಗಿ, ನಾನು ಅರಿಶಿಣದ ಕೊಂಬು ಅದರಲಿಂತ ಯಾತರ ಅರಿಶಿಣ ತಯಾರಿಸಬೇಕನ್ನೋದು ಈ ವಿಡಿಯೋದಾಗ ನಿಮಗೆ ತೋರಿಸ್ತೀನಿ, ನೋಡ್ಕೊಂಡ್ ಬರ್ರಿ. ಹೊಸಬ್ರು ನನ್ನ ಈ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡ್ರಿ. ಈಗ ನಾನು ಅರಿಶಿಣ ಈ ವಿಡಿಯೋದಾಗ ನಿಮಗೆ ತೋರಿಸ್ತೀನಿ ಯಾತರ ಮಾಡ್ಬೇಕನ್ನೋದು, ನೀವು ನೋಡ್ಕೊಂಡ್ ಬರ್ರಿ. ಇದು ಮಾರ್ಕೆಟ್ಲಿಂತ ಅರಿಶಿಣದ ಕಂಬುಗಳು ತರಿಸಿನ್ರಿ. ಇದು ನಾನು ಮನೆಯಲ್ಲಿ ಕುಡ್ತೀನಿ. ಇದು ಭಾಳ ಬಿರುಸಾಗಿರ್ತಾವ್ರಿ. ಇದು ನಾನು ಯಾವ್ತರ ಕುಡ್ತೀನಿ ಅಂತನ್ನೋದು ನಿಮ್ಗೆ ಈ ವಿಡಿಯೋದಾಗ ತೋರಿಸ್ತೀನಿ. ಇವು ಫಸ್ಟು ನೀರಿನಾಗ ನೆನಕಿಡ್ಬೇಕ್ರಿ. ಇವು ಫಸ್ಟು ಅವು ತಣ್ಣ ನೀರೇ ಇರಬೇಕು, ಗರಮ್ ಏನು ಬೇಡ್ರಿ. ತಣ್ಣ ನೀರಿನಾಗೆ ನೆನಕಿ ಇಡಬೇಕ್ರಿ. ಅವು ನೀರು ಬೊಗಣಿ ಕೂಡ ಭಾಳ ದೊಡ್ಡದಾಗಿರಬೇಕು. ಅದು ಯಾಕಂದ್ರೆ ಅವು ಕೊಂಬುಗಳು ಉಬ್ಬುತ್ತವ್ರಿ, ಅವು ಅರಿಶಿಣದ ಕೊಂಬುಗಳು ಉಬ್ಬುತ್ತವೆ. ಅದಕ್ಕೋಸ್ಕರ ನೀರು ಭೀ ಜಾಸ್ತಿ ಇರಬೇಕು. ಪೂರ್ತಿಯಾಗಿ ಒಂದು ನೈಟ್ ಪೂರಿ ನೆನಿಬೇಕ್ರಿ. ಇದು ಒಂದು ನೈಟ್ ಪೂರ್ತಿ ನೆನ್ಮ್ಯಾಕ ಇವು ಅರಿಶಿಣ ಕಂಬುಗಳು ದಪ್ಪ ಆಗ್ತಾವ್ರಿ. ಅವು ಪೂರ್ತಿ ಒಂದು ನೈಟು ನೆನೆಸ್ಲಕ್ಕ ಇಡ್ತೀನಿ ರೀ. ಈಗ ನಾನು ಬೆಳಗ್ಗೆ ತೋರಿಸ್ತೀನಿ ನಾನು ನಿಮ್ಗೆ ಯಾವ ಥರ ಆಗ್ಯಾವಂತ ಕೇಸಂದ. ಈಗ ನೋಡ್ರಿ ಬೆಳಗ್ಗೆ, ಈಗ ನಾನು ನಿಮ್ಗೆ ತೋರಿಸ್ತೀನಿ ಅರಿಶಿಣದ ಕಂಬುಗಳು ಯಾವ ಥರ ಆಗ್ಯಾವಂತ. ಈಗ ನೋಡ್ರಿ ಇಷ್ಟು ಥರ ಕೈಗೆ ಹಿಡಿದ ಮ್ಯಾಕೆ ಮುರಿಬೇಕ್ರಿ ಅವು ಕೈ ಇದ್ದಾಗ. ಈಗ ಇವು ಕರೆಕ್ಟಾಗಿ ನೆಂದವ ಮತ್ತು ಇದ್ರ ಗಲೀಜೆಲ್ಲ ಹೋಗ್ಬೇಕಾದ್ರೆ ಒಂದ್ಸಲ ಸ್ವಚ್ಛವಾಗಿ ತೊಳ್ಕೊಬೇಕ್ರಿ. ಇದು ನಾನು ಮತ್ತೆ ತೊಳ್ಕೊಂಡು ಬಂದ್ಮ್ಯಾಕ ತೋರಿಸ್ತೀನಿ ರೀ ಇವು ಅರಿಶಿಣ ಕೊಂಬುಗಳು. ಈಗ ನೋಡ್ರಿ ಸ್ವಚ್ಛವಾಗಿ ತೊಳೆದೀನಿ ಇವಕ್ಕೆ. ಇವು ಏನು ಮಾಡಬೇಕು, ಒಂದು ತಾಟ್ನ್ಯಾಗ ತೆಗಿಬೇಕ್ರಿ. ಯಾಕಂದ್ರೆ ಇವು ನೀರುಗಳು ಚೆನ್ನಾಗಿ ಜಾನ್ಬೇಕಂತ ಕೇಸಂದ ಒಂದು ಯಾವ್ದಾರ ಒಂದು ತಾಟ್ನ್ಯಾಗ ಯಾವ ದೊಡ್ಡದಾದಂಥದ್ದು ಅದರದಾಗ ತೆಗೆದ ಕೇಸಿಂದ ಇಡಬೇಕ್ರಿ. ಇದು ಸ್ವಲ್ಪ ಒಂದು 20 ನಿಮಿಷ ಪೂರ್ತಿಯಾಗಿ ಅವು ಜಾನ್ಬೇಕ್ರಿ. ಅದರದ್ದು ನೀರು ಪೂರ ಡ್ರೈ ಅಪ್ಲೈ ಆಗ್ಬೇಕ್ರಿ ಅವು ಅರಿಶಿಣದ ಕೊಂಬುಗಳು. ಈ ಥರ ನಾನು ಒಂದು 20 ನಿಮಿಷ ಬಿಡ್ತೀನಿ ರೀ ಇದು ಪೂರ್ತಿಯಾಗಿ ಒಣಗ್ಲಕ್ಕ. ಈಗ ಒಣಗ್ಯಾವ ನೋಡ್ರಿ. ಇನ್ನೊಂದು ಸ್ವಲ್ಪ ಕೆಳಗಡೆ ಥೋಡೆ ಹಸಿ ಇದ್ರೂ ಕೂಡ ನಾನು ಏನು ಮಾಡ್ತೀನಿ, ಇದು ಒಂದು ಪೇಪರ್ ತೊಗೋತೀನಿ ರೀ. ಪೇಪರ್ ಮ್ಯಾಗ ಚೆನ್ನಾಗಿ ಹಾಕ್ತೀನಿ ರೀ ಅದು. ಇನ್ನೊಂದು ಸ್ವಲ್ಪ ನೀರು ಇದ್ರೂ ಅದರದಾಗ ನುಂಗಬೇಕಂತ ಕೇಸಿಂದ ಇದು ಹಾಕೇಸಿಂದ. ನಂಬಲ್ಲಿ ಒಂದು ಕಲ್ಗಲ್ಲ ಅದ ರೀ, ಇದ್ರದಾಗ ಕುಟ್ತೀನಿ. ಮಿಕ್ಸಿದ ಹಾಕಿದ್ರೆ ಮಿಕ್ಸಿ ಖರಾಬ್ ಆಗ್ತದೆ ಅಂಥೇಳಿ ನಾನು ಈ ಥರ ಕಲ್ಗಲ್ದಾಗ ಕುಡ್ತೀನಿ ರೀ. ಇದು ಚೆನ್ನಾಗಿ ಜಜ್ಬೇಕ್ರಿ ಅವು, ಪೂರ ಚಪಟ ಆಗ್ಬೇಕು ಅದು. ಕುಟ್ತೀನಿ ಪೂರ್ತಿಯಾಗಿ ಅವು ಚಪಟಾಗ್ಬೇಕ್ರಿ. ಅಷ್ಟು ಪ್ರೆಸರ್ದಿಂದ ಕುಟ್ಬೇಕಾಗ್ತದ. ಕುಟ್ಟದಾಗ ಅದು ಏನಾಗ್ತದ, ಪೂರ ಪ್ರೆಸ್ ಆಗ್ತದ್ರಿ. ಮಿಕ್ಸಿದಾಗ ಹಾಕರ ಮಿಕ್ಸಿಗಳು ಖರಾಬ್ ಆಗಂಗಿಲ್ಲ ರೀ.
ಈಗ ನಾನು ಒಂದು ತಾಟ್ನಾಗ ತೆಗಿತೀನಿ ರೀ. ಅಷ್ಟು ಕುಟ್ಟಬೇಕ್ರಿ, ಈ ಥರನೇ ಮಿಕ್ಸಿದಾಗ ಹಾಕ್ರೆ ಬರಲ್ಲ, ಅದಕ್ಕೋಸ್ಕರ ನಾ ಈ ಥರ ಕುಡ್ತೀನಿ ರೀ. ಈಗ ನಾವು ಅಷ್ಟು ಕುಟ್ಟೀನಿ ರೀ. ಈಗ ಅರಿಶಿಣದ ಕೊಂಬುಗಳು ಈಗ ನೋಡ್ರಿ ಈ ಥರ ಚಪ್ಪಟ್ ಆಗ್ಬೇಕ್ರಿ. ಈಗ ಏನು ಮಾಡ್ತೀನಿ ರೀ, ಒಂದು ಮಿಕ್ಸಿದಾಗ ಹಾಕ್ತೀನಿ ರೀ ಇದು ಇನ್ನೊಮ್ಮೆ. ಇದು ಮಿಕ್ಸಿಯಲ್ಲಿ ಹಾಕಿ ಈಗ ನೋಡ್ರಿ ಈ ಥರ ಪೇಸ್ಟ್ ಆಗ್ಬೇಕ್ರಿ. ಇದು ಪೂರ್ತಿ ಆಗಿಲ್ಲ, ಸ್ವಲ್ಪ ದಪ್ಪನೇ ಇರಬೇಕ್ರಿ, ದಪ್ಪ ದಪ್ಪ ಇರಬೇಕ್ರಿ. ಇದನ್ನು ನಾನು ಈಗ ಬಿಸಿಲಲ್ಲಿ ಒಣಗ್ತೀನಿ, ಒಣಗಿಸ್ಲಕ್ಕ ಹಾಕ್ತೀನಿ ರೀ. ಒಣಗಿಸ್ಬೇಕ ಮತ್ತು ನಿಮಗೆ ತೋರಿಸ್ತೀನಿ ಆ ಥರ ಆಗ್ತದಂತ. ಕಲರ್ ಕೂಡ ಚೇಂಜ್ ಆಗ್ತದೆ. ಇದು ಸ್ವಲ್ಪ ಚೆನ್ನಾಗಿ ಒಣಗ್ಬೇಕ್ರಿ ಅದು. ಈಗ ಒಣಗ್ಯದು ನೋಡ್ರಿ, ಇದು ನಾನು ಒಂದು ಪೇಪರ್ ಮ್ಯಾಗ ಹಾಕಿ ತೋರಿಸ್ಲತ್ತೀನಿ ರೀ. ಈ ಥರ ಕೈಲಿಂದ ಪ್ರೆಸ್ ಮಾಡಿದಾಗ ಅದು ಪೇಸ್ಟ್ ಆಗ್ಬೇಕ್ರಿ ಪೂರ, ಆ ಥರ ಚೆನ್ನಾಗಿ ಒಣಗ್ಬೇಕ್ರಿ ಅದು. ಈಗ ಇನ್ನೊಮ್ಮೆ ನಾನು ಮಿಕ್ಸಿದಾಗ ಹಾಕ್ತೀನಿ ರೀ. ಇದು ಮಿಕ್ಸಿದಾಗ ಹಾಕಿ ಚೆನ್ನಾಗಿ ಪೂರ್ತಿ ಪೇಸ್ಟ್ ಮಾಡ್ಕೋಬೇಕ್ರಿ ಅದು. ಇದು ಚೆನ್ನಾಗಿ ಪೌಡ್ರ್ ಆಗ್ಯದ ನೋಡ್ರಿ ಇದು ಅರಿಶಿಣದು. ಇದು ಮೈದಾ ಹಿಟ್ಟ ಜಲ್ಡಿದಾಗ ಚೆನ್ನಾಗಿ ಸೋಸ್ಬೇಕ್ರಿ ಇದು. ಚೆನ್ನಾಗಿ ಪೌಡ್ರ್ ಕೂಡ ಸ್ಮೂತ್ ಆಗ್ಯದ್ರಿ, ಅರಿಶಿಣ ಪೌಡ್ರ್ ಅಪ್ಲೇನೆ, ಹೋಮ್ಮೇಡ್ ಅರಿಶಿಣ ಈ ಫುಲ್ ಆಗ್ಯದ್ರಿ. ಇದು ಸ್ವಲ್ಪ ಅದ, ನೀವು ಬೀಸಾಡ್ಬೋದು, ಇಲ್ಲಾಂದ್ರೆ ಕಡಲೆ ಹಿಟ್ಟಿನಾಗ ಹಾಕಿ ಕೈಗಳಿಗೆ ಕಾಲುಗಳಿಗೆ ಹಚ್ಕೊಂಡ್ರೂ ಬರ್ತದ್ರಿ. ಇದು ಸ್ಕ್ರಬ್ ಅಪ್ಲೇ ಯೂಸ್ ಮಾಡ್ಕೋಬಹುದು ಇರುವ ಅರಿಶಿಣ. ಇದು ಆಗ್ಯದ ನೋಡ್ರಿ ಪೂರ್ತಿಯಾಗಿ ಚೆನ್ನಾಗಿ ಅರಿಶಿಣ, ಮನೆಯಲ್ಲಿ ಹೋಮ್ಮೇಡ್ ಅರಿಶಿಣ ರೆಡಿ. ನೀವು ಕೂಡ ನೋಡ್ಬೋದು ಈ ಥರ ನೀವು ಬಿ ಬಹಳ ಈಸಿಯಾಗಿ ಮಾಡಬಹುದು. ನೋಡಿದ್ರಲ್ಲ ವಿಡಿಯೋದಾಗ ನಾನು ಅರಿಶಿಣ ಯಾವ ಥರ ಮನೆಯಲ್ಲೇ ಕೊಡ್ತೀನಿ ಅನ್ನೋದು. ತುಂಬಾ ಈಸಿ ಕೂಡ ಅದ ರೀ, ನೀವು ಬಿ ಕೂಡ ಮನೆಯಲ್ಲಿ ಈ ಥರ ಮಾಡಿ ನೋಡ್ರಿ, ನಿಮಗೆ ಇಷ್ಟ ಆಗ್ತದ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಈಗ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ರೀ ಗೆಳತಿಯರೇ, ಮತ್ತು ನೆಕ್ಸ್ಟ್ ವಿಡಿಯೋದಾಗ ನಿಮಗೆ ಮತ್ತೆ ಭೇಟಿ ಆಗ್ತೀನಿ.